ஹலெலூயா ஹலெலூயா. கால வேளையில தேவன் இந்த செய்தியை கொடுக்க முடியாது, தேவன் கொடுத்த இந்த அருமையான நேரத்துக்கு நான் தேவனுக்கு நன்றி செலுத்துகிறேன். ಈ ಬೆಳೆ ಜಾವದಲ್ಲಿ ಸಂದೇಶವನ್ನು ಕೊಡೋದಕ್ಕೆ ದೇವರು ಕೊಟ್ಟಂತ ಅವಕಾಶಕ್ಕೋಸ್ಕರವಾಗಿ ಸಮಯಕ್ಕೋಸ್ಕರವಾಗಿ ದೇವರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಕಾಲ ಎಂಬುದು ಅರ್ಮಿಯಾನ ನಮಗೆ ನೇರಮಾಯಿರುತ್ತದೆ. ಈ ಮುಂಜಾನೆ ಎಂಬುದಾಗಿ ಹೇಳುವಂಥದ್ದು ಅದು ಒಂದು ಸುಂದರವಾದ ಸಮಯವಾಗಿದೆ. ದೇವನ್ ಪಾರ್ಕೊಂಬುದು ಒಂದು ಪುದಿದಾನ ಒಂದು ಪಗಲೆ ಪುದಿದಾನ ನಮ್ಗೆ ಒಂದು ನೇರತೆ ಅದು ಕೊಡುತ್ತಿರ್ಕರಾರ ಎಂದು ಅರ್ಥ. ಬೆಳಗಿನ ಜಾವ ಎಂಬುದಾಗಿ ಹೇಳುವಂಥದ್ದು ದೇವರು ನಮಗೆ ಹೊಸ ಬೆಳಗಿನ ಮುಂಜಾನೆಯನ್ನು ಮತ್ತು ಹೊಸ ಸಮಯವನ್ನು ದೇವರು ನಮಗೆ ಕೊಟ್ಟಿದ್ದಾರೆ ಎಂಬುದಾಗಿ ಅರ್ಥ. ಎವ್ಲು ಭಾಗ್ಯವಾನ್ಗಳಲ್ಲಯ್ಯ, ನಾವು ಎಷ್ಟು ಭಾಗ್ಯವಂತರಲ್ಲವಾ. ನೀವುಗಳು ನಾನು ಭಾಗ್ಯವಾನ್ಗಳು ಭಾಗ್ಯವತಿಗಳು, ನೀವು ನಾವು ಭಾಗ್ಯವಂತರು ಭಾಗ್ಯವತಿಗಳಾಗಿದ್ದೇವೆ. ವಸನ ಎನ್ನ ಸೊಲ್ಗಿರದೆ, ಆದ್ರೆ ಈ ವಾಕ್ಯ ಏನ್ ಹೇಳ್ತದೆ, ಸಿಲ ನೇರಗಳಲ್ಲಿ ನಮ್ಮ ಎಲ್ಲಾಮೇ ಒದುಕಿ ವೆಚ್ಚಿರ್ಪಾಂಗ, ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮನ್ನು ಎಲ್ಲರೂ ತಳ್ಳಿ ಇಟ್ಟಿರ್ತಾರೆ. ಇವ ಎದಕ್ಕೂ ಒದವಾದವನ್ ಎಂದು ಚೊಲ್ಲಿ, ಇವನು ಯಾವುದಕ್ಕೂ ಪ್ರಯೋಜನ ಬಾರದವನ್ ಎಂಬುದಾಗಿ, ಇವನ್ ಎದಕ್ಕೂ ಪ್ರಯೋಜನವಿಲ್ಲ ಎಂದು ಚೊಲ್ಲುವಾರ, ಇವನು ಯಾವುದಕ್ಕೂ ಪ್ರಯೋಜನವಿಲ್ಲವಲ್ಲ ಎಂಬುದಾಗಿ, ಇವನಾಲ ಒಣ್ಣೆ ಮುಡಿಯಾದೆ ಎಂದು ಚೊಲ್ಲುವಾರ, ಇವನಿಂದ ಏನು ಸಾಧ್ಯವಾಗುವುದಿಲ್ಲ ಎಂಬುದಾಗಿ, ಇವನೇ ಕೊಂಡು ಪೋನ ಆಗರ ವ್ಯಾಲಿಯೋ ಆಗಾದ ಪೋಯ್ಡ್ ಅಂತ ವ್ಯಾಲೆನ್ ಚೊಲ್ಲುವಾಂಗ, ಇವನನ್ನು ಕರೆದುಕೊಂಡು ಹೋದ್ರೆ ಆಗುವಂತ ಕೆಲಸವೂ ಆಗದೆ ಹೋಗುತ್ತದೆ ಎಂಬುದಾಗಿ ಹೇಳ್ತಾರೆ. ಇವನು ಎದಕ್ಕೂ ಒದವಾದವನ್ ಎಂದು ಚೊಲ್ಲುವಾರ, ಇವನು ಯಾವುದಕ್ಕೂ ಪ್ರಯೋಜನಕ್ಕೆ ಬಾರದವನು ಎಂಬುದಾಗಿ ಹೇಳ್ತಾರೆ. ಒಂದು ಇಡತ್ಲ ಮೂಲೆಯಲ್ಲಿ ತಳ್ಳಿ ವೈತಿರ್ಪಾಂಗ, ಒಂದು ಪ್ರತ್ಯೇಕವಾದ ಮೂಲೆಯಲ್ಲಿ ತಳ್ಳಿ ಇಟ್ಟಿರ್ತಾರೆ. ಉನ್ ಪೇರೆ ಉಚ್ಚರಿಕೆ ಮಾಟಾಂಗ, ನಿನ್ನ ಹೆಸರನ್ನೇ ಕರೆಯೋದಿಲ್ಲ. ನೀವು ಒಂದು ವೇಳೆ ಉನ್ ನಂಬರ ಇರಕ್ಲ, ಉನ್ನು ಕುಟುಂಬದಲ್ಲಿ ಇರಕ್ಲ, ಯಾರೇ ಒಂದು ಇದಾ ಇರಕ್ಲ, ಉನ್ನ ಪೇರೆ ಉಚ್ಚರಿಕೆ ಮಾಟಾಂಗ. ನಿನ್ನ ಕುಟುಂಬದಲ್ಲಾಗಿರ್ಬೋದು ಅಥವಾ ನಿನ್ನ ಸ್ನೇಹಿತರ ಮಧ್ಯದಲ್ಲಾಗಿರ್ಬೋದು, ನಿನ್ನ ಹೆಸರನ್ನೇ ಅವರು ಕೂಗುತ್ತಾ ಇರೋದಿಲ್ಲ. ಏನಂದ್ರ ಅವನಾಲೆ ಮುಡಿಯಾದೆ ಅಂತ ಚೊಲ್ವಾಂಗ, ಅವನಿಂದ ಯಾಕೆಂದ್ರೆ ಅವನಿಂದ ಸಾಧ್ಯವಾಗುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ಅವನಾಲ ಅದೆಲ್ಲ ಮುಡಿಯಾದೆ ಎಂದು ಚೊಲ್ವಾ, ಅವನಿಂದ ಅದೆಲ್ಲ ಆಗೋದಿಲ್ಲ ಎಂಬುದಾಗಿ, ಒಂದ್ರದಕ್ಕೆ ಒದವಾದವ, ಅವನು ಯಾವುದಕ್ಕೂ ಬಾರದವನು ಎಂಬುದಾಗಿ ಎಂದು ಸೊಲ್ಲುವಾರಂಗ ಎಂಬುದಾಗಿ ಹೇಳ್ತಾರೆ. ಅನಲ್ಲ ಆಂಡವುಡಿಯ ವಸನ ಸೊಲ್ಗಿರದೆ, ಆದ್ರೆ ದೇವರ ವಾಕ್ಯ ಹೇಳ್ತದೆ. ಪಾರಂಗ ಯೇಸು ಸ್ವಾಮಿ ಏಳು ಅರುಮ್ಯ ಅಂತ ವಸನತ ಸೊಲ್ರಾರು ಸೊಲ್ಲಿ, ಇಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ಎಷ್ಟು ಸುಂದರವಾಗಿ ಆ ಮಾತನ್ನು ಹೇಳ್ತಾನೆ ಎಂಬುದಾಗಿ ಹೇಳುವುದಾದ್ರೆ, ಮತ್ತಾಯ 21:42 ಪಾರ್ಪೋ, ಮತ್ತಾಯನು ಬರೆದ ಸುವಾರ್ತೆ 21:42 ವಾಕ್ಯವನ್ನು ನಾವು ಓದೋಣ. ಯೇಸು ಅವರುಗಳೆ ನೋಕಿ, ವೀಡು ಕಟ್ಟಿಗಿರವರುಗಳು ಆಗಾದು ಎಂದ ತಲ್ಲಿನ ಕಲ್ಲೇ ಮೂಳೆಕ್ಕೆ ತಲೆಕಲ್ಲಾಯಿತು, ಅದು ಕರ್ತರಾಲ್ ಆಯಿತು, ಅದು ನಮ್ಮುಡಿಯ ಕಣ್ಗಳಕ್ಕೆ ಆಶ್ಚರ್ಯಮಾ ಇರುತ್ತದೆ ಎಂದು ನೀಂಗಲ್ ವೇದತ್ತಿಲ್ ಒರು ಕಾಲಮು ವಿಚಾರಿಕವಿಲ್ಲಯಾ. ಯೇಸು ಅವರಿಗೆ ಮನೆ ಕಟ್ಟುವವರು ಬೇಡವೆಂದು ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತು, ಇದು ಕರ್ತನಿಂದಲೇ ಆಯಿತು, ನಮಗೆ ಆಶ್ಚರ್ಯವಾಗಿ ತೋರುತ್ತದೆ ಎಂಬುವ ಮಾತನ್ನು ನೀವು ಶಾಸ್ತ್ರದಲ್ಲಿ ಎಂದಾದರೂ ಓದಲಿಲ್ಲವೋ? ಇಲ್ಲಿ ನೀವು ಸತ್ಯವೇದದಲ್ಲಿ ಓದಲಿಲ್ಲವೋ ಎಂಬುದಾಗಿ ಕೇಳಲ್ಪಡುತ್ತದೆ. ಅನ್ಬಾನವರ್ಗಳೇ, ಪ್ರೀತಿ ಉಳ್ಳವರೇ, ಉನ್ನ ಯಾರು ವೇಂಡ ಎಂದು ತಳ್ಳಿರ್ಕರಾಂಗ, ನಿನ್ನನ್ನು ಯಾರು ಬೇಡವೆಂಬುದಾಗಿ ತಳ್ಳಿದ್ದಾರೋ, ಇವನು ಓದವಾದವನ್ ಎಂದು ಸೊಲ್ಲಿರ್ಕರಾಂಗ್ಲೇ, ಇವನು ಪ್ರಯೋಜನಕ್ಕೆ ಬಾರದವನು ಎಂಬುದಾಗಿ ಹೇಳಿದ್ದಾರೋ, ಅವ್ ಮುನ್ಬದಾಗ ಅದಕ್ಕೆ ಮುಂಚಿತವಾಗಿ ಆಂಡವರು ಉನ್ನೆ ತಲೆಕಲ್ಲಾಗ ನಿರ್ತಿಗಿರವರಾಗಿರ್ಕರ, ದೇವರು ನಿನ್ನನ್ನು ಮುಖ್ಯವಾದ ಮೂಲೆಗಳಾಗಿ ನಿಲ್ಲಿಸುವನಾಗಿದ್ದಾರೆ. ಏನಂದ್ರ, ಯಾಕಂದ್ರೆ ಆಂಡವರುಡಿಯ ಪಾರ್ವೆಯ ದೇವರ ದೃಷ್ಟಿಯಲ್ಲಿ ನೀ ಮೂಲೆಕ್ಕೆ ತಲೆಕಲ್ಲ ಇರ್ಕರ, ನೀನು ಮೂಲೆಗೆ ಮುಖ್ಯವಾದ ಕಲ್ಲಾಗಿದ್ದಿ. ಮನುಷ್ಯರುಡಿಯ ಕಣ್ಗಳಿಗೆ, ನೀನು ಮನುಷ್ಯರ ಕಣ್ಣುಗಳಿಗೆ ನೀ ವೇಂಡಾದವನ ಇರಕ್ಲ, ನೀನು ಬೇಡದವನಾಗಿರಬಹುದು. ತಗಪ್ಪನಾರ್ಕ್ ನೀ ವೇಂಡಾದವನ ಇರಕ್ಲ, ನಿನ್ನ ತಂದೆಗೆ ನೀನು ಬೇಡದವನಾಗಿರಬಹುದು, ತಾಯಿಗೆ ನೀ ವೇಂಡಾದವನ ಇರಕ್ಲ, ನಿನ್ನ ತಾಯಿಗೆ ನೀನು ಬೇಡದವನಾಗಿರಬಹುದು, ಸಹೋದರಿ ಸಹೋದರನಿಗೆ ವೇಂಡಾದವನ ಇರಕ್ಲ, ನಿನ್ನ ಸಹೋದರ ಸಹೋದರಿಯರಿಗೆ ಬೇಡದವನಾಗಿರಬಹುದು. ಆಂಡವರಿಗೆ ನೀ ವೇಣೋ, ಆದ್ರೆ ದೇವರಿಗೆ ನೀನು ಬೇಕು. ಆಂಡವರು ಏನಪ್ಪಾರು, ಮೂಲೆಗೆ ತಲೆಕಲ್ಲಾಗಿ ಮಾಡಿರ್ಕರವರಾಗಿರ್ಕ, ದೇವರು ನಿನ್ನನ್ನು ಮೂಲೆಗೆ ಮೂಲೆಗಲ್ಲಾಗಿ ಮಾಡ್ಬಿಟ್ಟಿರ್ತಾರೆ. ಏನ್ ತೆರಿಮಾ, ಯಾಕೆ ಗೊತ್ತಾ, ದಾವಿದನೇ ದಾವಿದನು அந்த குடும்பத்துல பாருங்க, சாமுவேல் வந்து தாவீதன் அபிஷேகம் பண்ணும்போது, ஆனா அந்த இடத்துல தாவீது இல்லவே இல்ல. ಅಲ್ಲಿ ಪ್ರವಾದಿಯಾದ ಸಮುವೇಲನ್ನು ಬಂದು ಆ ಕುಟುಂಬದಲ್ಲಿ ಅಭಿಷೇಕ ಮಾಡೋದಕ್ಕೋಸ್ಕರವಾಗಿ ಆದು ಬಂದಂತ ಸಂದರ್ಭದಲ್ಲಿ ಆ ಕುಟುಂಬದಲ್ಲಿ ದಾವಿದನೇ ಇರಲಿಲ್ಲ. ಸಾಮುವೇಲ್ ಕೇಳ್ಕರಾರು, ಅಲ್ಲಿ ಸಮುವೇಲನ್ನು ಕೇಳ್ತಾರೆ, ಇವ್ಳದಾನಪ್ಪ ಪಿಳ್ಳಿಂಗ, ನಿನಗೆ ಇಷ್ಟೇ ಜನ ಮಕ್ಕಳು ಎಂಬುದಾಗಿ, ಇಲ್ಲ ಇನ್ನೂ ಒಬ್ಬ ಪಯ್ಯ ಇರ್ಕರಾನೆ, ಇಲ್ಲ ಇನ್ನೂ ಒಬ್ಬ ಮಗನಿದ್ದಾನೆ, ಅವನ ಪಣ್ಣಿನ ಅವನೇನ್ ಮಾಡ್ತಾ ಇದ್ದಾನೆ, ಆಡು ಮೇಯ್ಕಿರ್ತದ ಲಾಯಕ್, ಅವನು ಕುರಿಗಳನ್ನು ಮೇಯಿಸೋದಕ್ಕೆ ಲಾಯಕ್ ಆಗಿದ್ದಾನೆ. ಸಾಮುವೇಲ್ ಪಾಕರಾರು, ಅಲ್ಲಿ ಸಮುವೇಲ್ ನೋಡ್ತಾನೆ, ಪಾರಂಗ ಆಂಡವರು ಸೊಲ್ರಾರೆ, ಆಂಡವರು ಸೊಲ್ರಾರೆ, ಅಲ್ಲಿ ದೇವರು ಹೇಳ್ತಾರೆ, ಸಾಮುವೇಲೇ ಸಮುವೇಲನೇ, ಈಗ ಯಾರುಮೇ ಇಲ್ಲಪ್ಪ, ಇಲ್ಲಿ ಯಾರು ಇಲ್ಲಪ್ಪ, ಅಂದ ಕಲ್ಲುದಾನ್ ಅದೋ ಅಂದ ಆಡು ಮೇಕಿದೆ ಅಂದ ಕಲ್ಲುದಾನ್ ನೀ ರಾಜವಾಗಿ ಮಾಡ್ರನು, ಅಲ್ಲಿ ಆ ಕಲ್ಲಿದೆಯಲ್ಲ ಕುರಿಗಳನ್ನು ಮೇಯಿಸ್ತಾ ಇದೆಯಲ್ಲ, ಆ ಕಲ್ಲಿದೆಯಲ್ಲ ಅದೇ ಅರಸನಾಗಿ ನೀನು ಅಭಿಷೇಕಿಸಬೇಕೆಂಬುದಾಗಿ ಹೇಳ್ತಾರೆ. ಪಾರುಂಗ ನೋಡ್ರಿ, ಆಡು ಮೇಯ್ಕರನ್ನ ಕೊಂಡು ಬಂದು ಇಸ್ರೇಲ್ಕ ರಾಜಾವಾಯ ಆಂಡವರು ನಿರ್ತಿನಾರ, ಒಬ್ಬ ಕುರಿ ಮೇಯಿಸುವವನನ್ನು ಕರೆದುಕೊಂಡು ಬಂದು ಇಸ್ರಾಯೇಲ್ ದೇಶಕ್ಕೆ ಅರಸನಾಗಿ ದೇವರು ಅಲ್ಲಿ ನಿಲ್ಲಿಸಿದರು. ಉನ್ನ ನಿರ್ತ ಮಾಟಾರ, ನಿನ್ನನ್ನು ನಿಲ್ಲಿಸೋದಿಲ್ವಾ, ಉಯರ್ತ ಮಾಟಾರ, ನಿನ್ನನ್ನು ಮೇಲಕ್ಕೆತ್ತಲ್ವಾ, ಅವ್ರ ತಲೆಕ್ಕೆ ಮೂಲೆಕ್ಕೆಲ್ಲ ವೈಕ ಮಾಟಾರ, ನಿನ್ನನ್ನು ಮುಖ್ಯವಾದ ಮೂಲೆಗಳಾಗಿಡೋದಿಲ್ವಾ, ನಂಬು ನೀ ನಂಬು ನಡಕೋ.
ನಡೆಯುತ್ತದೆ. ದೇವನ ಅಪ್ರಿಯೇ ಸೈವ ದೇವರು ಅದೇ ರೀತಿಯಾಗಿ ಮಾಡ್ತಾನೆ. ವಿಶ್ವಾಸದೊಡ ನಾವು ಜಪಿಕಲ, ವಿಶ್ವಾಸದಿಂದ ನಾವು ಪ್ರಾರ್ಥಿಸೋಣ. ಎಲ್ಲ ಕಣ್ಣುಗಳು ಮೂಡುವ, ನಾವೆಲ್ಲರೂ ಕಣ್ಣುಗಳನ್ನು ಮುಚ್ಚಿದವಿರೋ ಮೈ ಪೊಟ್ಟಿಗಿರೋ ಸ್ವಾಮಿ ತಂದೆಯೇ ನಿನ್ನ ಸ್ತುತಿ ಮಾಡ್ತೇವೆ ಅನ್ನಿಸ್ತೇವೆ. ಅಂದವರೇ ನಾ ಒದುಕಿ ವೈತಿರ್ಕ್ರೆ ಎಂದು ಸೊಲ್ಲುಗಿರ ಒವ್ವೊರು ಪಿಳ್ಳೆಗಳೇ ತೊಡುವಿರಾಗ ಸ್ವಾಮಿ. ದೇವರೇ ನನ್ನನ್ನು ತಳ್ಳಿ ಇಟ್ಟಿದ್ದಾರೆ ಎಂಬುದಾಗಿ ಹೇಳುವಂತ ಪ್ರತಿಯೊಂದು ಮಕ್ಕಳನ್ನು ನಿನ್ನ ಮುಟ್ಟು. ಎನ್ನ ಎದಕ್ಕೂ ಎನ್ನ ಸೇರ್ತುಕೊಳ್ಳೋದಿಲ್ಲ, ಎನ್ನ ವಿಟ್ಟು ಬಿಡುರಾಗ ಎಂದು ಆಂಡವರೇ ಪುಳುಂಬಿಕೊಂಡಿರ್ತಾರೆ. ಅಂತ ಪಿಳ್ಳೆಗಳೇ ಪೇಸ್ ಅಂತ ಪಿಳ್ಳೆಗಳೇ ತೊಡು ಮಾಡವ್ರೆ. ದೇವರೇ ನನ್ನನ್ನು ಯಾವುದಕ್ಕೂ ಸೇರಿಸಿಕೊಳ್ಳೋದಿಲ್ಲ, ನನ್ನನ್ನು ಅಂತ ಅವರನ್ನು ನಮ್ಮ ಮುಟ್ಟು ಎಂಬುದಾಗಿ ಪ್ರಾರ್ಥಿಸ್ತೇವೆ. ಆಂಡವರೇ ಅಂತ ಪಿಳ್ಳೆಗಳೇ ನೀರ್ ಸ್ವಾಮಿ ಮೂಲೆಗೆ ತಲೆಕಲ್ಲಾಗಿ ನೀರ್ ಮಾಟ್ರೋ ಮಾಡವ್ರೆ. ದೇವರೇ ಅಂತ ಮಕ್ಕಳನ್ನು ನೀನು ಮುಖ್ಯವಾದ ಮೂಲೆಗಳಾಗಿ ನೀನ್ ಮಾರ್ಪಡಿಸು. ಅಪ್ಪಿ ಸೇವಪುರಿ ಅದಕ್ಕಾಗಿ ನನ್ರಿ. ನೀನು ಆ ರೀತಿ ಮಾಡುತ್ತೀಯಲ್ಲ ಅದಕ್ಕೋಸ್ಕರ ಸ್ತೋತ್ರ. ಯೇಸುವಿನ ನಾಮ ತಾನು ಜಮೆ ಕೇಳಿದಾವೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಕೇಳುತ್ತಂದೆಯೇ. ಆಮೆನ್. ಗಾಡ್ ಬ್ಲೆಸ್ ಯು.